ಯಾರು ಇದು? ನಮಸ್ತೆ. ಏ, ಏನಾದ್ರು ಇಂಪಾರ್ಟೆಂಟ್ ಇದ್ರೆ, ದೇಶಭಕ್ತಿ ಇದ್ರೆ ಮಾತ್ರ, ಇಲ್ಲಾಂದ್ರೆ ಇಡ್ತಾರಮ್ಮ. ಇಂಪಾರ್ಟೆಂಟ್ ಇದೆ ಅವ್ರ ಹತ್ರ. ಏನ್ ಮ್ಯಾಟ್ರ್? ನನ್ ತುಂಬಾ ದಿನದಿಂದ ಏನಿಲ್ಲ, ನಿಮ್ಮ ಹತ್ರ ಮಾತಾಡ್ಬೇಕಿತ್ತು. ನಂದೊಂದು ಸಮಸ್ಯೆ ಇದೆ. ಸಮಸ್ಯೆ ಅಂತಲ್ಲ, ನಾನು ಮನೆ ಬಿಟ್ಟು ಬಂದಿದ್ದು 35 ವರ್ಷ ಆಯ್ತು. ಜೀವನ ಮಾಡ್ತಾ ಇದ್ದೀನಿ ಸಿದ್ಧ ಸಮಾಧಿ ಯೋಗ ಮಾಡ್ಕೊಂಡು. ಏನೋ ನಿಮ್ಮ ಹತ್ರ ಮಾತಾಡಿದ್ರೆ ಅದು ಕ್ಲಿಯರ್ ಆಗುತ್ತೇನೋ ಅಂತ ಅಂತ ಇದ್ದೇನೆ. ಮೊದಲನೇದಾಗಿ ನಿನಗೆ ಸನ್ಯಾಸಿ ಯೋಗ ಇದೆ, ಆದ್ರೆ ಬಿಟ್ಟು ಹೋದಂತ ಜಾಗ ನಿನಗೆ ತೃಪ್ತಿ ಕೊಡ್ತಾ ಇಲ್ಲ, ನಿನ್ನ ಗುರಿ ಇದಲ್ಲ ಅಂತ ಅನ್ನಿಸ್ತಾ ಇದೆ. ಇದಕ್ಕಿಂತ ಉತ್ತಮವಾದ ಗುರಿಯಾದ ಜಾಗಕ್ಕೆ ನಿನ್ನ ಹೊತ್ತೊಯ್ಯತ್ತೆ, ತಲೆ ಕೆಡಿಸ್ಕೊಬಿಡ ತಾಯಿ. ಏನು ಇರ್ಲಿಕ್ಕೆ ಒಂದ್ ನೆಲೆ ಇಲ್ಲ, ಸನ್ಯಾಸಿಗೆ ನೆಲೆ ಇಲ್ವೋ? ಸನ್ಯಾಸಿ ಹೆಸರೇ ಕಿತ್ತಡಿ ಅಂತ. ಸನ್ಯಾಸಿ ಆಗ್ಲಿ ಸಂಸಾರಿ ಆಗ್ಲಿ, ನಾವೆಲ್ಲ ಕಿತ್ತಡಿಗಳು, ನಮ್ಗೆ ಯಾರಿಗೂ ನೆಲೆ ಇಲ್ಲ. ಒಂದ್ ಹೆಜ್ಜೆ ಇಟ್ರೆ ಇನ್ನೊಂದ್ ಹೆಜ್ಜೆ ತೆಗಿಬೇಕು. ನಿಮ್ಮ ಋಷಿ ಪ್ರಭಾಕರ್ಗೂ ನೆಲೆ ಇರಲಿಲ್ಲ, ಅವ್ರ ನಂತರದವ್ರಿಗೂ ರವಿಶಂಕರ್ ಅವ್ರಿಗೂ ನೆಲೆ ಇಲ್ಲ, ಯಾರಿಗೂ ನೆಲೆ ಇಲ್ಲ. ನೆಲೆ ಅನ್ನೋದು ಸುಳ್ಳು, ನೆಲೆಗೆ ನೆಲೆ ಇಲ್ಲ. ನೆಲೆಯೇ ಭೂಮಿ, ತಾನು ನೆಲೆ ಇಲ್ಲದೆ ಸೂರ್ಯನ ಸುತ್ತ ಗಾಳಿಯಲ್ಲಿ ಓಡಾಡ್ತಾ ಇದೆ. ಇನ್ನೇನು ನೆಲೆ ಬಗ್ಗೆ ಮಾತಾಡ್ತೀ? ಹಾಗಾದ್ರೆ ನಾನು ಏನ್ ಮಾಡ್ಲಿ ಮುಂದೆ? ಯಾರು ನೆಲೆ ಇದೆ ಹೇಳಿ, ಇಂಥವ್ರಿಗೆ ನೆಲೆ ಇದೆ ಅಂತ. ಅವ್ರ ಹತ್ರ ನನ್ ಮದ್ವೆ ಆಗಿಲ್ಲ, ಏನು ಆಗಿಲ್ಲ. ಅದು ನೀನ್ ಮಾಡ್ಕೊಂಡಿದ್ದಲ್ಲಮ್ಮ. ನಾನ್ ಮಾಡ್ಕೊಳ್ಳಿಲ್ಲಲ್ಲ, ಅದು ನನ್ನ ಹೆಲ್ತ್ ಪ್ರಾಬ್ಲಮ್ ಇಂದ ನಾನ್ ಮಾಡ್ಕೊಂಡಿಲ್ಲ. ಹೆಲ್ತ್ ಪ್ರಾಬ್ಲಮ್ ಕೂಡ ನೀನೇ ಮಾಡ್ಕೊಂಡಿದ್ದಿ. ಹಿಂದಿನ ಜನ್ಮದಲ್ಲಿ ಕರ್ಮಾನುಸಾರದಿಂದ ಬರುತ್ತೆ ಅಂತ ಯಶಸ್ವಿ ಎಲ್ಲೇ ನಿನ್ಗೆ ಹೇಳ್ಕೊಟ್ಟಿರ್ತಾರೆ. ಇದೆಲ್ಲ ಅದೆಲ್ಲ ತುಂಬಾ ಒಳ್ಳೆ ಸಂಘ, ಆದ್ರೂ ಕೂಡ ನಿನಗೆ ನಿನ್ನ ಮುಖ್ಯ ಗುರಿಯಾದ ಜಾಗ ಇನ್ನೂ ದೊರಕ್ತಾ ಇಲ್ಲ. ನೀನ್ ಇನ್ನ ಟ್ರಾನ್ಸಿಟ್ ಅಲ್ಲಿ ಇದೀಯಾ, ಜಂಕ್ಷನ್ ಅಲ್ಲಿ ಇದೆಯಾ? ನನ್ಗೆ ಟೆನ್ಷನ್ ಇಲ್ಲ ಅವ್ರ ಹತ್ರ. ನನ್ಗೆ ಒಂದು ಏನಾದ್ರು ಒಂದು ದೊಡ್ಡ ಸಾಧನೆ ಮಾಡ್ಲಿಕ್ಕೆ ಹೇಳಿ. ಅದೇ ಮಾತಾಡ್ತಿಲ್ಲ, ನೀನ್ ಸನ್ಯಾಸಿಗೆ ವಿರುದ್ಧವಾದ ಮಾತುಗಳೇ ಮಾತಾಡ್ತಾ ಇದೀಯಾ. ಯಾರಿಗೆ ಗುರಿ ಇರುವುದಿಲ್ಲವೋ, ಯಾರಿಗೆ ಏನು ಮಾಡಬೇಕು ಅನ್ನೋ ಒಂದು ಸಾಧನೆಯ ಒಂದು ಇತಿಮಿತಿಗಳಿರುವುದಿಲ್ವೋ ಅವನೇ ಸಂತ. ಏನು ಈ ಕ್ಷಣದಲ್ಲಿ ನಾವು ಏನಾದ್ರೂ ಮಾಡಿಕೊಂಡೋದ್ರೆ ಅದಾಯ್ತಮ್ಮ. ನೀನು ಹಿಂಗೆ ನಾನು ಅದೇನೋ ಯಾರೋ ಮಲ್ಟಿನ್ಯಾಷನಲ್ ಕಂಪನಿಗಳ ತರ ಟಾರ್ಗೆಟ್ ಇಟ್ಕೊಳ್ಳೋದು ಇದಾಗಬೇಕು ಅನ್ನೋದು ಅದೆಲ್ಲ ಸಂತತ್ವ ಅಲ್ಲಮ್ಮ. ನಾನು ಸಾಧನೆ ಮಾಡಬೇಕು, ಇನ್ನೂ ಏನೂ ಮಾಡಿಲ್ಲ ಅಂತ ಕೊರಗೋದು ಕೊರಗೋದು ಸಾಧನೆ ಅಲ್ಲಮ್ಮ, ಸಂತತ್ವ ಅಲ್ಲ ಅದು. ಯೋನಃ ಪೃಷ್ಯತಿ ನ ದ್ವೇಷ್ಟಿ ನ ಶೋಷತಿ ನ ಕಾಂಕ್ಷತಿ ಅಲ್ವಾ? ಸರ್ವ ಆರಂಭ ಪರಿತ್ಯಾಗಿ ಅಲ್ವೇನೋ. ಹೌದು ಹೌದು, ನಾನ್ ನಿಮ್ಮನ್ ಭೇಟಿ ಆಗ್ಬೇಕಲ್ಲ. ಬೇಡಮ್ಮ, ಏನಕ್ ಭೇಟಿ ಆಗ್ಬೇಕು? ಇವನೊಬ್ಬ ನೀನ್ ತುಂಬಾ ಎತ್ತರದಲ್ಲಿದ್ಯಾ, ನಾವು ಕೆಳಗಡೆ ಇದೀವಿ ನೆಲದ ಮೇಲೆ. ಈ ತರದೆಲ್ಲ ದೊಡ್ಡ ಮಾತ್ ಬೇಡ. ಇಲ್ಲ, ನಿಜವಾಗ್ಲು 35 ವರ್ಷ ಒಂದು ಸಂಘದಲ್ಲಿ ಬ್ರಹ್ಮಚಾರಿಯಾಗಿ ಸಾಧನೆ ಮಾಡಿರೋ ನೀನಿಲ್ಲಿ ನಾವೆಲ್ಲ ಸಂಸಾರಿಗಳಾಗಿ 5 ಮಕ್ಕಳ ತಂದೆ ತಾಯಿಯಾಗಿ ಈಗ 55 ವರ್ಷ ಇವನಿಗೂ 55, ನಿನಗೂ 55, ಇವನಿಗೆ 53. ನಿಮ್ಮಂತ ಜೊತೆ ಇದ್ರೆ ನಮ್ಗೆ ಏನೋ ಒಂದು. ಏನ್ ನಮ್ಮಂತವ್ರು? ನೀನು ದೊಡ್ಡ ಮಹಾಸಂಘದಲ್ಲೇ ಇದೀಯ. SSY ಅಂದ್ರೆ ಏನ್ ತಮಾಷೆನ? ಆಲ್ ಓವರ್ ಎ ವರ್ಲ್ಡ್ ಇದೆ ಅದು. ಅದಕ್ಕೆ ಅದಲ್ಲಿ ನಾವಿಲ್ಲಿ ಯಾರಿಗೂ ಗೊತ್ತಿಲ್ದಿರೋ ಅಹೋರಾತ್ರ. ನಿಮಗೆ ಎಲ್ಲ ಎಲ್ಲ ಎಷ್ಟು ದೊಡ್ಡ ಆರ್ಗನೈಸೇಷನ್ ಅದು, ಸಿದ್ಧಿ ಸಮಾಧಿ ಯೋಗ. ಸಮಾಧಿಯನ್ನ ಸಿದ್ಧಿ ಮಾಡುವ ಯೋಗ ಕಲ್ತಿದ್ದೀರಿ ನೀವೆಲ್ಲ. ಸಮಾಧಿ ಅಂದ್ರೆ ನಾವು ಇನ್ನೂ ಅದ್ರ ವಾಸನೆ. 2 ವರ್ಷ ಆಯ್ತು ನಾನೇನು ಕ್ಲಾಸೇ ಮಾಡಿಲ್ಲ, 1.5 ವರ್ಷ ಆಯ್ತು. ಮಾಡ್ಬೇಕು ಅಂತ ಸಂಕಲ್ಪ ಇದೆ ಇವಾಗ. ಏನ್ ಹೇಳೋದು ನಂಗೆ ಗೊತ್ತಾಗ್ತಾ ಇಲ್ಲ. ಇಲ್ಲ, ಅದು ಯಾವಾಗ ನಾಯಕ ನಿರ್ವಾಣಕ್ಕೆ ಹೋಗ್ತಾರೋ ಅವಾಗ ಸಂಘ ಮಲ್ಟಿಪ್ಲೈ ಆಗುತ್ತೆ, ಝೈಗೋಟ್ ತರ. 1, 2 ಆಗತ್ತೆ, 2, 4 ಆಗತ್ತೆ, 4, 6 ಆಗತ್ತೆ, 8 ಆಗತ್ತೆ, 8, 16, 32, 64, 128, 256 ಹಿಂಗೆ ಸ್ಪ್ಲಿಟ್ ಆಗ್ತಾ ಹೋಗುತ್ತೆ. ಅದು ಅದು ಯಾವುದೇ ಆರ್ಗನೈಸೇಷನ್ ಆಗ್ಲಿ. ಹಾಗೆ ನೀನು ಎಷ್ಟು ಮುಖ್ಯವಾದ ಗುರಿಗಳಲ್ಲಿ ಹೋಗ್ತೀಯಾ, ನೀನೇ ಒಂದು ಆರ್ಗನೈಸೇಷನ್ ತೆಗಿತೀಯ. ಆದ್ರೆ ಈ ಕಿತ್ತಡಿಯ ನಿಯಮಗಳನ್ನು ಪಾಲಿಸ್ಬೇಕಷ್ಟೇ. ನೀನು ಮರ್ತು ಬಿಡ್ಬೇಕು, ನಾನು ಸಾಧನೆ ಮಾಡ್ಬೇಕು ಅನ್ನೋ ಗುರಿ ಇರಬಾರ್ದು, ನಾನು ಎಲ್ಲಿಂದ ಬರ್ತೀನಿ ಅನ್ನೋ ದುಃಖ ಇರಬಾರ್ದು. ಉದಾಸೀನೋ ಗತವ್ಯತಃ ಅನಪೇಕ್ಷ ಶುಚಿರ್ ದಕ್ಷ. ಈ ಹೀಗೆ ಎಲ್ಲವೂ ನಿನ್ಗೆ ಏನೂ ಫೀಲಿಂಗ್ಸ್ ಇರಬಾರ್ದು. ಏನಿದ್ರೆ ಹಂಗೆ ಮತ್ತೆ ಇವಾಗ ಶೂನ್ಯದಿಂದ ಶುರು ಮಾಡೋದ್ರೆ ನಗು ನಗದ ಶುರು ಮಾಡಬೇಕು. ಆದ್ರೆ ನಿಮ್ ತರ ಇರೋದ್ ನಂಗೆ ಬರ್ಬೇಕು ಅಂತ. ಸಾಧಕಿ ತಮಾಷೆ ಮಾಡೋಣ, ತುಂಬಾ ಸಾಧನೆ ಮಾಡಿರೋ ಸಾಧಕಿ. ತಮಾಷೆ ಅಲ್ಲ,
ಆಕ್ಚುಲಿ ನೀವ್ ಹೆಂಗ್ ಹೋಗ್ತಿರಲ್ಲ ಹಂಗ್ ನನಗ್ ಹೋಗಕ್ ಆಗ್ತಿಲ್ಲ, ನನ್ ಹುಡುಗಿ ಅನ್ನೋ ಒಂದ್ ಫೀಲಿಂಗ್ ಇರೋದ್ರಿಂದನೇ. ಹುಡುಗಿ ಏನೋ ಹುಡುಗ ಏನೋ, ಸಂತನ್ಗೆ ಸಂತನಿಗೆ ಹೆಣ್ಣು ಗಂಡು ಭೇದ ಇರೋದಿಲ್ಲ. ನೀನು ಆರಾಮಾಗಿ ಮುಂದುವರಿತ ಅಕ್ಕ ಮಹಾದೇವಿ. ಈ ಆ ಕಾಲ ಯಾವ್ದು, ಈ ಕಾಲದಲ್ಲಿ ಸಂವಿಧಾನ ಇದೆ. ಅಕ್ಕ ಮಹಾದೇವಿ ಅವರ ಕಾಲದಲ್ಲಿ ಯಾವ ಸಂವಿಧಾನಗಳು ಇರ್ತಿರ್ಲಿಲ್ಲ. ಊರೂರಿಗೂ ಗಡಿಗಳಿರೋದು, ಗಡಿ ಗಡಗಡಕ್ಕೂ ಗಡಿಗಳಿರೋದು. ಒಂದು ರಾಜ್ಯ ದಾಟಿದ ತಕ್ಷಣ ಇನ್ನೊಬ್ಬ ರಾಜ್ಯ ಕಬ್ಜಾಗ್ ತಗೋತಿದ್ದ. ಹೆಣ್ಣು ಮಕ್ಕಳಿಗೆ ಕುರಿ ಮರಿಗಳ ತರ ಬೆಲೆ ಇರ್ಲಿಲ್ಲ. ಪಾಪ ಅವ್ರನ್ನ ಯಾರು ಬೇಕಾದ್ರೂ ಎತ್ಕೊಂಡು ಹೋಗ್ಬಿಡೋರು. ಅಂತ ಟೈಮಲ್ಲಿ ಮೈ ಮೇಲೆ ಒಂದು ಬಟ್ಟೆ ಇಲ್ಲ. ಆಯಮ್ಮ ಅತಿ ಸುಂದರಿ, ಅತಿ ಸುಂದರಿ ಅಂದ್ರೆ ಆಯಮ್ಮನಷ್ಟು ಸುಂದರ ಯಾರು ಇರ್ಲಿಲ್ಲ. ರಾಜಾನೇ ಮದುವೆ ಆಗ್ಬೇಕು ಅಂತ ಬಯಸಿದ್ದ ಆ ಹೆಣ್ಣು ಕೋಮಲೆ. ಅಂತ ಹೆಣ್ಣು ರಾತ್ರಿ ಆಗ್ಲಿ ಹಗಲಾಗ್ಲಿ ಒಬ್ಬರೇ ಒಬ್ರು ಊರಿಂದ ಊರಿಗೆ ನಡ್ಕೊಂಡು ಹೋದ್ರು. ಆದ್ರೆ ಆ ಶ್ರೀಶೈಲದ ಕಾಡು ಇವತ್ತು ಗಂಡಾದವನು ಕೋವಿ ಕೊಟ್ಟರು ನಡ್ಕೊಂಡು ಹೋಗಕ್ಕಾಗಲ್ಲ. ಅಂತ 20 ಕಿಲೋಮೀಟರ್ ಉದ್ದ ಇರುವಂತಹ ಶಿವಲಿಂಗಾಕೃತಿ ಅಂತಹ ದಟ್ಟವಾದ ಕಾಡು. ಆ ಕಾಡಲ್ಲಿ ರಾತ್ರಿ ಹಗಲೆನ್ನದೆ ನಡ್ಕೊಂಡು ಹೋಗಿ ಅಕ್ಕ ಮಹಾದೇವಿ ಗುಹೆಗಳಲ್ಲಿದ್ದು ಇವತ್ತು ಆ ಗುಹೆಗಳಲ್ಲಿ ರಾತ್ರಿ ಕರಡಿಗಳು ಓಡಾಡುತ್ತೆ, ಸರ್ಪಗಳು ಓಡಾಡುತ್ತೆ. ಅಂತ ಗುಹೆಯಲ್ಲಿ ಕಾಲ ಕಳೆದ ಆ ಹೆಣ್ಣು ಎಂತಹ ಸಾಧಕಿ, ಇಮ್ಯಾಜಿನ್ ಮಾಡಿ. ಮಹಾದೇವಿ ಅಕ್ಕ ನಿಮಗೆಲ್ಲ ಪ್ರೇರಣೆ ಅಲ್ವಾ? ಭಯ ಅನ್ನೋದು ಸತ್ತೋಗ್ಬೇಕು. ಭಯ ಸತ್ತವನಿಗೆ ಸಾವೇ ಇಲ್ಲ. ಆ ಭಯನ ಕೊಲ್ಲುವುದೇ ಸಂತತ್ವ ಕಣ. ಹೌದು ಹೌದು. ಅವರ ಹತ್ರ ದಾವಣಗೆರೆಗೆ ಯಾವಾಗ ಬರ್ತೀರಾ? ಅಯ್ಯೋ ದಾವಣಗೆರೆಗೆ ಯಾವಾಗ ದೇವರು ಕರ್ಕೊಂಬಂದ್. ಸಂತ ಅನ್ನೋನಿಗೆ ಪ್ಲಾನ್ ಇರೋದಿಲ್ಲ. ನಾಳೆ ಏನು ಅನ್ನೋದು ಗೊತ್ತಿಲ್ಲ, ಮುಂದಿನ ಕ್ಷಣ ಏನು ಅನ್ನೋದು ಗೊತ್ತಿಲ್ಲ. ಈಗ ಎಲ್ಲಿದ್ದೀರಾ? ಈಗ ಮುಂಬೈಲಿ ಇದ್ದಾನೆ. ಮತ್ತೆ ಈ ಕಡೆ ಬಂದ್ರೆ ಒಂದು ನಿಮ್ ದರ್ಶನ ಬೇಕು ಅಷ್ಟೇನೆ. ಓಕೆ ಬರ್ತೀನಮ್ಮ. ಇದನ್ನ ಆಡಿಯೋ ನಾನು ಫೇಸ್ಬುಕ್ ಅಲ್ಲಿ ಹಾಕ್ಲಾ, ನಿಮ್ ಪರ್ಮಿಷನ್ ಇಲ್ದ್ರೆ ಇದೆ. ಯಾಕಂದ್ರೆ ಇದು ತುಂಬಾ ಜನಕ್ಕೆ ತುಂಬಾ ವಿಚಾರಗಳು ತಿಳಿಯುತ್ತೆ ಇದ್ರಲ್ಲಿ. ಹಾಕಿ ಹಾಕಿ ಹಾಕಿ, ನೋ ಪ್ರಾಬ್ಲಮ್, ಹಾಕಿ ಹಾಕಿ. ಮತ್ತೆ ನೀ ಅಮ್ಮಿ ಏನೋ ಒಂದು ಬದಲಾವಣೆ ಆಗ್ತಾ ಇದೆ ನಿನ್ ಜೀವನದಲ್ಲಿ. ಹಾವು ಪೊರೆ ಕಳಚಿದ ಹಾಗೆ ಏನೋ ಒಂದು ಬದಲಾವಣೆ ಆಗಿ ನೀ 10,000 ನಿನ್ನದೇ ಆದ ಇಂಡಿವಿಜುವಲ್ ಆರ್ಗನೈಸೇಷನ್ ಆಗತ್ತೆ. ಅಂದ್ರೆ ಯಾಕಂದ್ರೆ ನೀನು ಇಷ್ಟು ದಿನ ಕಲ್ತಿರೋದನ್ನ ಇನ್ನೊಬ್ಬರಿಗೆ ಹಂಚುವಂತಹ ಒಂದು ಟ್ರಾನ್ಸ್ಫಾರ್ಮೇಶನ್ ಆಗ್ತಾ ಇದೆ. ಇನ್ನೊಂದ್ 2 ವರ್ಷದೊಳಗಡೆ ತುಂಬಾನೇ ಗತಿ ಬದಲಾಗತ್ತೆ, ಒಳ್ಳೇದಾಗತ್ತೆ. ಧನ್ಯವಾದ ಅಹೋರಾತ್ರ. ಥ್ಯಾಂಕ್ ಯು ಅಹೋರಾತ್ರ.